ಇನ್ನು ಪಾಕಿಸ್ತಾನ ಪರ ಅಮೂಲ್ಯ ಘೋಷಣೆ ಕೂಗಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ಮಾಧುಸ್ವಾಮಿ ಪ್ರತಿಕ್ರಿಯಿಸಿದ್ದಾರೆ. ಈ ಬಗ್ಗೆ ಹಾಸನದಲ್ಲಿ ಮಾತನಾಡಿರುವ ಅವರು, ಅಮೂಲ್ಯ ಆಕಸ್ಮಿಕವಾಗಿ ಬಂದು ಆ ರೀತಿ ವರ್ತನೆ ಮಾಡಿಲ್ಲ, ಯಾರು ಮಾಡಿದ್ದು ಯಾಕೆ ಮಾಡಿದ್ದು ಅನ್ನೋದು ತನಿಖೆ ಆದ ನಂತರ ಗೊತ್ತಾಗುತ್ತೆ, ಆಗ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೀವಿ ಅಂತ ಹೇಳಿದರು. ಡಿಫೈನ್ ಮಾಡಿದ್ದೀನಿ, ಮಾಡಿದ್ದೀವಿ ವಾಟ್ ಎವರ್ ಕಾನ್ಸ್ಟಿಟ್ಯೂಟ್ಸ್ ಸೆಡೇಷನ್ ಅಂತೇಳಿ. ಆಕೆಯನ್ನು ಆಕಸ್ಮಿಕವಾಗಿ ಬಂದು ಆ ರೀತಿ ವರ್ತಿಸಿಲ್ಲ, ಆಕೆಯನ್ನು ತಯಾರು ಮಾಡಲು ಕಳಿಸಿದ್ದಾರೆ. ಅದು ಯಾರು ಮಾಡಿದ್ರು ಯಾಕೆ ಮಾಡಿದ್ರು ಅನ್ನೋ ತನಿಖೆ ಆದಮೇಲೆ ಮುಂದಿನ ಕ್ರಮ ತೆಗೆದಿದೆ. ಅಮೂಲ್ಯ ಒಂದು ನಾಮಕ, ಮತ್ತು ಅಮೂಲ್ಯ ಒಂದೇ ಕಡೆ ಮಾಡ್ತಾ ಇಲ್ಲ, ಎಲ್ಲ ಕಡೆ ಈಗಾಗಲೇ ಒಂದು ವರ್ಷದಿಂದ ಹೋಗೋದು, ಆಕೆ ಅಪಿಯರೆನ್ಸ್ ತೋರಿಸೋದು, ಎಲ್ಲೆಲ್ಲಿ ಬೇಕಲ್ಲಿ ಎಲ್ಲ ಬೇಕಲ್ಲಿ ಬಿಹೇವ್ ಮಾಡೋದು, ದೇಶದ ವಿರುದ್ಧ ಘೋಷಣೆ ಕೊಡೋದು, ಸಮಾಜ ಜಾತಕ್ಕೆ ಘೋಷಣೆ ಕೆಲಸ ಮಾಡ್ತಾರೆ. 100% ಕೇಸ್ ಸರಿ ಪ್ರಕರಣವನ್ನು ಅವ್ರದ್ದು ಇದೆ. IPC 124 ಕ್ಲಿಯರ್ ಕಟ್ ಆಗಿದೆ, ದೇಶದ್ರೋಹ ಪ್ರಕರಣನ ಅವ್ರ ಮೇಲೆ ಹಾಕ್ಬೇಕು ಅಂತ. ಇಟ್ಸ್ ಎ ಸೀರಿಯಸ್ ಡಿಫೈನ್ ಮಾಡಿದ್ದೀನಿ, ಮಾಡಿದ್ದೀವಿ ವಾಟ್ ಎವರ್ ಕಾನ್ಸ್ಟಿಟ್ಯೂಟ್ಸ್ ಸೆಡೇಷನ್ ಅಂತೇಳಿ. ಆಕೆಯನ್ನು ಆಕಸ್ಮಿಕವಾಗಿ ಬಂದು ಆ ರೀತಿ ವರ್ತಿಸಿಲ್ಲ, ಆಕೆಯನ್ನು ತಯಾರು ಮಾಡಲು ಕಳಿಸಿದ್ದಾರೆ. ಅದು ಯಾರು ಮಾಡಿದ್ರು ಯಾಕೆ ಮಾಡಿದ್ರು ಅನ್ನೋ ತನಿಖೆ ಆದಮೇಲೆ ಮುಂದಿನ ಕ್ರಮ ತೆಗೆದಿದೆ. ಅಮೂಲ್ಯ ಒಂದು ನಾಮಕ, ಮತ್ತು ಅಮೂಲ್ಯ ಒಂದೇ ಕಡೆ ಮಾಡ್ತಾ ಇಲ್ಲ, ಎಲ್ಲ ಕಡೆ ಈಗಾಗಲೇ ಒಂದು ವರ್ಷದಿಂದ ಹೋಗೋದು, ಆಕೆ ಅಪಿಯರೆನ್ಸ್ ತೋರಿಸೋದು, ಎಲ್ಲೆಲ್ಲಿ ಬೇಕಲ್ಲಿ ಎಲ್ಲ ಬೇಕಲ್ಲಿ ಬಿಹೇವ್ ಮಾಡೋದು, ದೇಶದ ವಿರುದ್ಧ ಘೋಷಣೆ ಕೊಡೋದು, ಸಮಾಜ ಜಾತಕ್ಕೆ ಕೊಡೋದು, ಕೆಲಸ ಮಾಡ್ತಾರೆ. 100% ಕೇಸ್ ಸರಿ ಪ್ರಕರಣವನ್ನು ಇದೆ, ಅವ್ರದ್ದು ಇದೆ. IPC 124 ಕ್ಲಿಯರ್ ಕಟ್ ಆಗಿದೆ, ದೇಶದ್ರೋಹ ಪ್ರಕರಣನ ಅವ್ರ ಮೇಲೆ ಹಾಕ್ಬೇಕು ಅಂತ. ಇಟ್ಸ್ ಎ ಸೀರಿಯಸ್.